ತುಂಬ ಖುಷಿ ಕೊಟ್ಟಂಥ ಗಳಿಗೆ, ತುಂಬ ದುಃಖವನ್ನು ಕೊಟ್ಟಂಥ ಗಳಿಗೆ, ಮತ್ತು ನಿಮ್ಮ ಧ್ಯೇಯ? ನನಗೆ ಅತ್ಯಂತ ಖುಷಿ ಕೊಡೋದಂತಂದ್ರೆ ಹಿಮಾಲಯದಲ್ಲಿ ಧ್ಯಾನ ಮಾಡೋಕೆ ಸಿಗುತ್ತೆ. ಹ್ಞೂ. ನನಗೆ ದುಃಖ ಅಂತ ಆಗಲ್ಲ. ದುಃಖ ಅಂತಂದರೆ ಆ ಫೀಲ ಬರಲ್ಲ ನಮಗೆ. ದುಃಖ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಇಲ್ಲ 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 ದುಃಖ ಅನ್ನೋದೇ ಇಲ್ಲ. ದುಃಖ ಅಂದರೆ ಏನು? ಹ್ಞೂ. ಸೊ ಅದೊಂದು ಅಟ್ಯಾಚ್ಮೆಂಟ್. ಹ್ಞೂ. ದುಃಖಕ್ಕೆ ಕಾರಣ ಅಂತ ಇರ್ತೈತೆ. ಹ್ಞೂ. ಅಥವಾ ಮನಸ್ಸಿಗೆ ನೋವಾಗಿದ್ದ ಕ್ಷಣ ಯಾವುದೂ ಇಲ್ವಾ ಹಾಗಾದ್ರೆ? ಡೆಫಿನೆಟ್ಲಿ ನಾನು ಭಾಳ ಸತ್ಯವಾಗಿ ಹೇಳ್ತೀನಿ, ನನಗೆ ದುಃಖ ಆಗೋದಿಲ್ಲ. ದುಃಖನೇ ಇಲ್ಲ. ಓಕೆ. ಹ್ಞೂ. ದುಃಖನೇ ದುಃಖ ಅಂದರೆ ಮೊದಲು ಇದು ರಿಯಲೈಸೇಷನ್ ಕರೀತಾರೆ. ಹ್ಞೂ. ಈ ನೀವು ದುಃಖ ನನಗಾಗಲ್ಲ ಅಂತ ಹೇಳಿದ್ರೆ ಅದಕ್ಕೇನೋ ಒಂದು ಸಾಧನೆ ಆಗಿರಬೇಕು ಅಂತ. ಅಲ್ಲ, ಅದನ್ನೇ ನಮ್ಮ ಗುರುಗಳು ಕೊಟ್ಟಂಥ ವರ ಅದು. ಇಷ್ಟೊಂದು ಜನ ನಮ್ಮ ಟೀಕೆ ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ಬಗ್ಗೆ ಬೈತಾರೆ, ಬಹಿರಂಗವಾಗಿ ಟೀಕೆ ಮಾಡ್ತಾರೆ. ಆದರೆ ನಾವೆಂದೂ ಕೂಡ ನಾವು ದುಃಖಿತರಾಗಿ ಡಿಪ್ರೆಷನ್ ಆಗಿಲ್ಲ. ಎಂದಕ್ಕೂ ನಮ್ಗೆ ಫೀಲ್ ಅನ್ಸಂಗಿಲ್ಲ, ನಕ್ ಬಿಡ್ತೀವಿ. ಈಗ ನಿಮ್ಗೆ ಯಾರಾದರೂ ಯಾಕೆ ದುಃಖ ಆಗಲ್ಲ ಅಂತ ಕೇಳ್ತಾರೆ ನೀವು. ಹೌದು, ಯಾಕೆ ದುಃಖ ಯಾಕಾಗಲ್ಲ? ನಾನು ಇನ್ನೊಂದು ಸಣ್ಣದ ಪ್ರಶ್ನೆ ಕೇಳ್ಬಿಡ್ತೀನಿ. ಇತ್ತೀಚಿನ ಯುವಕರಿಗೆ ಅಥವಾ ಯುವ ಜನತೆಗೆ ಲೈಕ್ಸು ಕಮೆಂಟ್ಸ್ ಬಂದಿಲ್ಲ ಅಂದ್ರೆ ದುಃಖ ಆಗ್ಬಿಡುತ್ತೆ ಅಂತ. ಸಣ್ಣ ಸಣ್ಣ ವಿಚಾರಕ್ಕೆ ದುಃಖ ಬರುತ್ತೆ, ದುಃಖನೇ ಆಗಲ್ಲ ಅಂದ್ರೆ ನೋಡಿ, ನೀವು ಏನೋ ಒಂದು ನನಗೆ ಕೊಡ್ತೀರಾ, ಒಂದು ವಸ್ತು ಇದನ್ನು ತೆಗೆದುಕೊಡ್ರಿ ಅಂತ, ಅದು ನನಗೆ ಬೇಕಾದ್ರೆ ನಾನು ಸ್ವೀಕಾರ ಮಾಡ್ತೀನಿ, ಬೇಡಾದ್ರೆ ಕೈ ಮುಗಿತೀನಿ. ನೀವು ಬೇಡವಾದ ವಸ್ತುನ ಸ್ವೀಕಾರ ಮಾಡಲ್ಲ, ಯಾರ ಹತ್ರ ಇರ್ತತೆ? ನಿಮ್ಮ ಹತ್ರ ಇರ್ತತೆ. ಹೌದು. ಹಾಗೆ ಯಾರೋ ಒಬ್ರು ಬೈದ್ರೆ ನಾ ಬೇಡ ಅಂತೀನಿ, ಕೈ ಮುಗಿತೀನಿ, ನಿಮ್ಮ ಹತ್ರ ಇರ್ತದೆ. ಯಾರಾದರೂ ಟೀಕೆ ಮಾಡಿದ್ರೆ ನಮಸ್ಕಾರ ಮಾಡ್ತೀವಿ, ಅದು ನಿಮ್ಮ ಹತ್ರ ಇರ್ತದೆ. ಹೌದು. ಸೊ ಅಕಸ್ಮಾತ್ ಯಾರಾದರೂ ಬೈದ್ರೆ ಅದರಲ್ಲಿ ಒಂದು ಒಳ್ಳೇದಿತ್ತಂತಂದ್ರೆ ಅದನ್ನು ನಾನು ಶ್ರವಣ ಮಾಡ್ತೀನಿ, ಕೇಳ್ತೀನಿ, ಅದನ್ನ ಮನನ ಮಾಡ್ತೀನಿ, ನಿಧಿಧ್ಯಾಸನ ಮಾಡ್ಕೊಂತೀನಿ, ಅದಕ್ಕೊಂದು ಸಾಕ್ಷಾತ್ಕಾರ ಆಗತ್ತೆ. ಅಂದ್ರೆ ಸಾಕ್ಷಾತ್ಕಾರ ಅಂತಂದ್ರೆ ಹೌದಪ್ಪ, ಸತ್ಯಾಸತ್ಯ ನಿಮ್ಗೆ ಗೊತ್ತಾಗ್ತದೆ. ನಿಜ. ಹಾಗಾಗಿ ಎದೆಯಾಳದ ಮಾತನ್ನ ಹೇಳಲು ಎದೆಗಾರಿಕೆ ಬೇಕಂತೆ. ನಿಮಗೆ ನಿರ್ಭಯವಾಗಿದ್ದೇವೆ ನಾವು, ನಮಗೆ ಯಾವ ಭಯ ಇಲ್ಲ. ಭಯ ಯಾಕೆ ಪಡಬೇಕು? ನೀವು ಕೆಟ್ಟದ್ದು ಮಾಡ್ಬೇಕಂತಂದ್ರೆ ನಮಗೇನು ಆಸೆ ಇಲ್ಲ, ಆಕಾಂಕ್ಷೆ ಇಲ್ಲ. ಏನು ನಾವು ಸಂಕಲ್ಪ ಮಾಡ್ತೀವಿ ಬರ್ತದೆ, ನಮಗೇನಿಲ್ಲ. ನಾವು ಕರ್ನಾಟಕದ ಅತ್ಯಂತ ಮೋಸ್ಟ್ ಕಂಟೆಂಟ್ಮೆಂಟ್ ಸ್ವಾಮಿಗಳು ನಾವು. ಅಂದರೆ ಕಂಟೆಂಟ್ಮೆಂಟ್ ಅತ್ಯಂತ ಸಂತೃಪ್ತಿ ನಾವು ಜೀವನ ನಡೆಸ್ತಾ ಇದ್ದೀವಿ.